ಬೆಳಗ್ಗೆ ಎದ್ದ ಕೂಡಲೇ ಜಿಮ್ನಲ್ಲಿ ಕಸರತ್ ಮಾಡೋದು ಇವರ ದಿನನಿತ್ಯದ ಕೆಲಸ. ಎರಡ್ ಸಾವಿರದ 2015 ಬೆಂಗಳೂರು ಯೂನಿವರ್ಸಿಟಿ ಆಯೋಜಿಸಿದ್ದ ಮಿಸ್ಟರ್ ಬ್ಯಾಂಗ್ಳೂರ್ ಅನ್ನುವಂಥ ಪಟ್ಟ ಕೂಡ ಪಡೆದುಕೊಳ್ತಾರೆ. ಯು ಪಿ ಎಸ್ ಸಿ ಕನಸು ಕಂಡಂಥ ಯುವಕ ಎಕ್ಸಾಮ್ ಕೂಡ ಬರೀತಾರೆ, ಆದರೆ ಲಕ್ಕ ಕೈ ಹಿಡಲಿಲ್ಲ, ಅಲ್ಲಿ ಫೇಲ್ಯೂರ್ ಆಗುತ್ತೆ. ಹಾಗಂತ ಅವರೇನು ಕೂಗಲಿಲ್ಲ, ತನ್ನದೇ ಆದಂಥ ದಾರಿಯನ್ನು ಕಂಡುಕೊಂಡಿದ್ದಾರೆ. 16 ಬೆಳೆಗಳನ್ನು ಬೆಳೆದು ವರ್ಷಕ್ಕೆ 20 ಲಕ್ಷ ಆದಾಯವನ್ನು ಗಳಿಸ್ತಾ ಇದ್ದಾರೆ. ಯಾರು ಯುವಕ, ಏನ್ ಮಾಡ್ತಾ ಇದ್ದಾರೆ, ಎಲ್ಲಿ ಬೆಳೆಗಳನ್ನ ಬೆಳೀತಾ ಇದ್ದಾರೆ, ಎಲ್ಲದರ ಬಗ್ಗೆ ನಾನು ನಿಮಗೆ ಪರಿಚಯ ಮಾಡ್ಕೊಡ್ತೀನಿ, ಬನ್ನಿ. ನನ್ನ ಹೆಸರು ಶಾಶ್ವತ್ ಅಂತ, ಮೂಲತಃ ನಾನು ಬೆಂಗಳೂರಿನವನು. ನಾನು ಒಬ್ಬ ಬಿ ಎ ಗ್ರ್ಯಾಜುಯೇಟ್. ನಾನು ಅಗ್ರಿಕಲ್ಚರ್ ನನಗೆ ಯಾಕೆ ಇಷ್ಟ ಅಂತಂದರೆ, ಇದು ನಮ್ಮ ಫ್ಯಾಮಿಲಿ ಮೂಲತಃ ವ್ಯವಸಾಯದ ಕುಟುಂಬನೇ, ಹಾಗಾಗಿ ನಾನು ಅಗ್ರಿಕಲ್ಚರ್ನ ತಗೊಂಡೆ. ಇದಕ್ಕೆ ಮೇಜರಾಗಿ ನಮ್ಮ ತಾಯಿನೇ ನನಗೆ ಇನ್ಸ್ಪಿರೇಷನ್. ನನ್ನ ಜರ್ನಿ ಸ್ಟಾರ್ಟ್ ಆಗಿದ್ದು ಲಾಸ್ಟ್ ಇಯರ್ ಆಗಸ್ಟಲ್ಲಿ, 2022 ಆಗಸ್ಟಲ್ಲಿ. ನಾವು ನಮ್ಮ ಭೂಮಿ ಆಲ್ರೆಡಿ ಇತ್ತು, ಬಟ್ ಇಟ್ ವಾಸ್ ಅ ಎಂಟಿ ಲ್ಯಾಂಡ್. ಹಾಗಾಗಿ ನಾನು ಇದನ್ನೇನಾದ್ರು ಒಂದು ಪರಿವರ್ತನೆ ಮಾಡಿ ಇದರಿಂದ ರೆವಿನ್ಯೂ ಜನ್ರೇಷನ್ ಮಾಡಲ್ಲಾಗಿ ಇಟ್ಕೊಂಡು ಸ್ಟಾರ್ಟ್ ಮಾಡಿದ್ದು ನಾನು ಅಗ್ರಿಕಲ್ಚರ್ನ. ಇದನ್ನೇ ಕೆರಿಯರಾಗಿ ನಾನು ಮುಂದುವರ್ಸ್ಕೊಂಡು ಹೋಗಬೇಕು ಅನ್ನೋ ಇಂಟೆನ್ಷನಲ್ಲೇ ಸ್ಟಾರ್ಟ್ ಮಾಡಿದ್ದು. ಕಮರ್ಷಿಯಲ್ ಕ್ರಾಪ್ಸ್ನ ಬೆಳಿಬೇಕು ಅಂತಲೇ ನನ್ನ ಇಂಟೆನ್ಷನ್ ಇದ್ದು ನಾನು ಅದನ್ನೇ ಸ್ಟಾರ್ಟ್ ಮಾಡಿದೆ. ಇದರಲ್ಲಿ ನಾನು ಮಲ್ಟಿಲೇಯರ್ಡ್ ಫಾರ್ಮಿಂಗ್ ಮಾಡಿದ್ದೀನಿ. ಆ್ಯಕ್ಚುಲಿ ಇಲ್ಲಿ ನನಗೆ ಆ್ಯನ್ಯುಯಲ್ ರೆವಿನ್ಯೂ ಬರೋವಂಥ ಕ್ರಾಪ್ಸು ಇದೆ, 6 ಮಂತ್ಸ್ ರೆವಿನ್ಯೂ ಬರೋ ಕ್ರಾಪ್ಸ್ ಇದೆ, ಮಂತ್ಲಿ ರೆವಿನ್ಯೂ ಬರೋ ಕ್ರಾಪ್ಸು ಇದೆ, ಸೀಸನಲ್ ರೆವಿನ್ಯೂ ಬರೋ ಕ್ರಾಪ್ಸು ಇದೆ, ವೀಕ್ಲಿ ರೆವಿನ್ಯೂ ಬರೋ ಕ್ರಾಪ್ಸು ಇದೆ. ಇದನ್ನು ಒಂದು ಸೈಂಟಿಫಿಕ್ ಮೆಥಡಲ್ಲಿ ನಾನು ಮಾಡಿ ನಾನು ರೌಂಡ್ ದ ಇಯರ್ ಎಕನಾಮಿಕಲಿ ಸ್ಟೇಬಲ್ ಆಗಿರಬೇಕು ಅಂತ ಒಂದು ಪ್ರೀ ಪ್ಲ್ಯಾನ್ ಮಾಡಿ ನಾವು ಮಾಡಿರುವಂಥ ಕೆಲಸ ಇದು. ಸಾಕಷ್ಟು ಆನ್ಲೈನ್ ನೋಡಿದೆ, ಆಮೇಲೆ ಎಷ್ಟೊಂದು ತೋಟಗಳು ವಿಸಿಟ್ ಮಾಡಿದೆ, ಎಕ್ಸ್ಪೀರಿಯನ್ಸ್ಡ್ ಫಾರ್ಮರ್ಸ್ ಹತ್ರ ಮಾತಾಡಿದೆ, ಒಂದಷ್ಟು ಜನ ನಮ್ಮ ಹಾರ್ಟಿಕಲ್ಚರ್ ಡಿಪಾರ್ಟ್ಮೆಂಟ್ ಆಗಿರ್ಬೋದು, ಕೃಷಿ ಇಲಾಖೆ ಇರ್ಬೋದು, ಸೆರಿಕಲ್ಚರು, ಈ ಥರ ನಾನು ಏನೇನು ಮಾಡಬೇಕು ಅಂತ ನಾನು ಏನೇ ಸ್ಟಾರ್ಟ್ ಮಾಡೋಕೆ ಮುಂಚೆ ಎಲ್ಲ 360 ಡಿಗ್ರಿ ರಿಸರ್ಚ್ ಮಾಡಿ ಎಲ್ಲ ಡಿಪಾರ್ಟ್ಮೆಂಟ್ಸ್ಗೆ ಹೋಗಿ ನಾವು ನಮ್ಮ ಕ್ಲೈಮೇಟ್ಗೆ, ನಮ್ಮ ಪೊಟೆನ್ಷಿಯಲ್ಗೆ, ನಮ್ಮ ಇನ್ವೆಸ್ಟ್ಮೆಂಟ್ಗೆ, ನಮ್ಮ ಲ್ಯಾಂಡ್ ಏರಿಯಾಗೆ, ನನ್ನ ಹತ್ರ ಇರೋ ಲೇಬರ್ ಅವೈಲೇಬಿಲಿಟಿಗೆ ನಾವು ಏನೇನು ಮಾಡ್ಬೋದು ಅನ್ನೋದನ್ನ ನಾನು ಕರೆಕ್ಟಾಗಿ ಕ್ಯಾಲ್ಕುಲೇಟ್ ಮಾಡಿ ನಾನು ಸ್ಟಾರ್ಟ್ ಮಾಡಿದ್ದು. ನಮ್ಮ ಟೋಟಲ್ ಲ್ಯಾಂಡ್ ಏರಿಯಾ ಇರೋ 2 ಎಕರ್ಸು, ಇದರಲ್ಲಿ 1/2 ಎಕರ್ ನಾವು ನಮ್ಮ ಮನೆ ಸ್ವಿಮ್ಮಿಂಗ್ ಪೂಲು, ಕಾರ್ ಪಾರ್ಕಿಂಗ್ ಅಂತ ನಮ್ಮ ಸ್ವಂತಕ್ಕೆ ಇಟ್ಕೊಂಡಿದ್ದೀವಿ, ಲೇಬರ್ ಕ್ವಾರ್ಟರ್ಸು, ಬೇರೆ ನಮ್ಮ ಅಗ್ರಿಕಲ್ಚರ್ ಎಕ್ವಿಪ್ಮೆಂಟ್ಸಲ್ಲಿ ಇಟ್ಕೊಳ್ಳೋಕೆ ಅಂತ. ಇನ್ನು 1.5 ಎಕರ್ಸಲ್ಲಿ ನಾನು ಮಲ್ಟಿ ಲೇಯರ್ಡ್ ಕ್ರಾಪಿಂಗ್ ಮಾಡಿದ್ದೀನಿ. ಇದರಲ್ಲಿ ನಾನು ಒಂದು ಹೆಚ್ಚು ಕಡಿಮೆ ಒಂದು 2000 ಮರ ಹಾಕಿದ್ದೀನಿ, ಇನ್ಕ್ಲೂಡಿಂಗ್ ಆಲ್ ಟೈಪ್ಸ್ ಆಫ್ ಟ್ರೀಸ್, ನಮ್ಮ ಎಕ್ಸಾಟಿಕ್ ಫ್ರೂಟ್ಸ್ ಆಗಿರ್ಬೋದು, ಅಡಿಕೆ ಆಗಿರ್ಬೋದು, ದುಗ್ಗೆ ಆಗಿರ್ಬೋದು, ಮೆಡಿಸಿನಲ್ ಪ್ಲಾಂಟ್ಸ್ ಆಗಿರ್ಬೋದು, ಫಾರೆಸ್ಟ್ ವೆರೈಟಿ ಇರ್ಬೋದು, ಟಿಂಬರ್ಗ್ ಆಗಿರ್ಬೋದು, ಎಲ್ಲ ಸೇರಿ ಒಂದು 2000 ಮರಗಳೇ ಇದೆ. ಅದು ಬಿಟ್ಟು ನಾವು ಸಣ್ಣ ನಮ್ಮ ವೆಜಿಟಬಲ್ ಸ್ಯಾಪ್ಲಿಂಗ್ಸ್ ಅಂತಂದರೆ ಅದೊಂದು ನಾನು ಗುಂಟೂರು ಮೆಣಸಿನ್ಕಾಯಿ ಮತ್ತು ಆಕಾಶ್ ಅಂತ 2 ವೆರೈಟಿ ಹಸಿಮೆಣಸಿನ್ಕಾಯಿ ಬೆಳಿತಾ ಇದ್ದೀನಿ, ಅದನ್ನು ಒಣಗಿಸಿ ನಾನೇ ಮಾರ್ಕೆಟ್ ಮಾಡಿ ಮಾರ್ತೀನಿ. ಅದೊಂದು 5000 ಗಿಡ ಇದೆ. ಸೊ 1.5 ಎಕರ್ಸಲ್ಲಿ ಮ್ಯಾಕ್ಸಿಮಮ್ ಹೈ ಇಂಟೆನ್ಸಿಟಿ ಫಾರ್ಮಿಂಗ್ ಮಾಡಿದ್ದೀವಿ. ಬೆಳೆ ಮಾಡೋಕ್ಕೆ ಮುಂಚೆ ಸಾಯಿಲ್ ಟೆಸ್ಟ್ ಮಾಡಿಸಿದ್ದೆ. ಸಾಯಿಲ್ ಟೆಸ್ಟ್ ಮಾಡಿಸಿದಾಗ ನಮಗೆ NPK ವ್ಯಾಲ್ಯೂಸ್ ಕರೆಕ್ಟಾಗಿತ್ತು, ಸಾಯಿಲ್ PH ಕರೆಕ್ಟಾಗಿತ್ತು. ಯಾಕಂದರೆ ನಾವು ಇದನ್ನು ಕಲ್ಟಿವೇಟೇ ಮಾಡಿರಲಿಲ್ಲ ನಾವು ತೊಗೊಂಡಾಗ್ಲಿಂದ. ಸೊ ಸಾಯಿಲ್ ಕಾರ್ಬನು ರಿಚ್ ಆಗಿತ್ತು, ನನಗೆ ಏನು ಸಮಸ್ಯೆ ಅನ್ನಿಸ್ಲಿಲ್ಲ. ಆಮೇಲೆ ನಾವು ಸಿನ್ಸ್ ವಿ ಆರ್ ಇನ್ ಟು ಆರ್ಗ್ಯಾನಿಕ್ ಫಾರ್ಮಿಂಗ್, ನ್ಯಾಚುರಲ್ ಫಾರ್ಮಿಂಗ್, ನಮ್ಮ ಮಣ್ಣ ಇನ್ನೂ ಫಲವತ್ತತೆ ಹೆಚ್ಚು ಮಾಡಿದ್ವಿ ಯೂಸಿಂಗ್ ಆಲ್ ಆರ್ಗ್ಯಾನಿಕ್ ಫರ್ಟಿಲೈಸರ್ಸ್. ನಾವೇ ಜೀವಾಮೃತ ಮಾಡ್ತೀವಿ, ವರ್ಮಿ ಕಾಂಪೋಸ್ಟ್ ಮಾಡ್ತೀವಿ. ನಮ್ಮ ಗಿಡಗಳಿಗೆ ಹೊರಗಡೆಯಿಂದ ಸಿಗೋ ಯಾವುದೇ ಸಿಂಥೆಟಿಕ್ ಕೆಮಿಕಲ್ ಗೊಬ್ಬರಗಳು ಒಂದು ದಿಸಕ್ಕೂ ಯೂಸ್ ಮಾಡಿಲ್ಲ, ಮಾಡೋದೂ ಇಲ್ಲ. ಯಾವುದೇ ರೋಗ ಬಂದರೂ ನ್ಯಾಚುರಲಾಗೆ ಬೇವಿನ ಎಣ್ಣೆ, ನಮ್ಮ ನೇಚರಲ್ಲಿ ಸಿಗೋವಂಥ ಬೇವಿನ ಎಣ್ಣೆ 1000 PPM ಎಣ್ಣೆನ ಸ್ಪ್ರೇ ಮಾಡಿ ಎಲ್ಲ ಥರ ಫಂಗಸ್ಸು, ಬ್ಯಾಕ್ಟೀರಿಯಾ, ಏನೇ ರೋಗಗಳಿದ್ರೂ ಕಂಟ್ರೋಲ್ ಮಾಡ್ತೀವಿ. ಸೊ ನಮಗೆ ಆರ್ಗ್ಯಾನಿಕ್ ಫಾರ್ಮಿಂಗ್ ಮಾಡೋದ್ರಿಂದ ನಮ್ಮ ಲ್ಯಾಂಡು ತುಂಬ ಸಾಯಿಲ್ ರಿಚ್ ಆಗಿದೆ, ಏನು ಸಮಸ್ಯೆ ಇಲ್ಲ ನಮಗೆ. ಏನು ಬೆಳೆ ಇಟ್ಟರೂ ಚೆನ್ನಾಗಿ ಬರುತ್ತೀರಿ, ಅಡಿಕೆ ಒಂದೇ ಇಲ್ಲ. ಡ್ರಿಪ್ ಇರಿಗೇಷನ್ ಮಾಡಿದ್ದೀನಿ ನಮ್ಮ ಜಮೀನಲ್ಲಿ, ಆಮೇಲೆ ಸ್ಪ್ರಿಂಕ್ಲರ್ ಯುಟಿಲೈಸ್ ಮಾಡ್ತೀನಿ. ಎರಡು ಮೆಥಡ್ ಆಫ್ ಇರಿಗೇಷನ್ ಇದೆ. ನಮಗೆ 2 ಇಂಚು ಸಿಕ್ಕಿದೆ ಬೋರ್ವೆಲಲ್ಲಿ, ದಟ್ ಈಸ್ ಮೋರ್ ದೆನ್ ಇನಫ್ ನಮಗೆ ಸಸ್ಟೈನ್ ಆಗೋಕ್ಕೆ. ನಾವು ಎಲ್ಲೂ ವಾಟರ್ನ ಫ್ಲಡ್ ಇರಿಗೇಷನ್ ಅಥವಾ ಹರಿಸ್ಬಿಟ್ಟು ಬೆಳೆಸಿ ವೇಸ್ಟ್ ಮಾಡೋಲ್ಲ. ಸ್ಪೆಸಿಫಿಕ್ಕಾಗಿ ಯಾವ ಪ್ಲಾಂಟಿಗೆ ಎಷ್ಟು ನೀರು ಬೇಕು ಅನ್ನೋದನ್ನ ನಾವು
ಕ್ಯಾಲ್ಕುಲೇಟ್ ಮಾಡಿ ನಾವು ಪ್ಲ್ಯಾಂಟಿಗೆ ಕೊಡ್ತೀವಿ. ನನಗೆ ಈ 1.5 acres ಡೆವಲಪ್ ಮಾಡೋಕ್ಕೆ ನನಗೆ ನಾನು ಬರೀ ಲಾಸ್ಟ್ ಒನ್ 1 ಇಯರಿಂದ ನಾನು ಸ್ಟಾರ್ಟ್ ಮಾಡೋದ್ರಿಂದ ನನಗೊಂದು ಇಲ್ಲಿವರೆಗೂ 10 ಲಕ್ಷ ಖರ್ಚು ಬಂದಿದೆ. ನನಗೆ 10 ಲಕ್ಷ ಇನಿಷಿಯಲ್ ಇನ್ವೆಸ್ಟ್ಮೆಂಟ್ ಅಂತಲೇ, ಯಾಕಂದರೆ ಗಿಡ ತರೋದಿರ್ಬೋದು, ಸಸಿಗಳಿಗೆ, ಆಮೇಲೆ ಲ್ಯಾಂಡ್ನ ಪ್ರಿಪೇರ್ ಮಾಡೋದು, ಮೆನ್ಯೂರ್ಗೆ, ಅಗ್ರಿಕಲ್ಚರಲ್ ಎಕ್ವಿಪ್ಮೆಂಟ್ಸು, ನಮ್ಮ ಲೇಬರು, ಇದಷ್ಟು, ಮತ್ತು ನಾವು ಸಸ್ಟೈನ್ ಆಗಕ್ಕೆ ಏನೇನು ಬೇಕೋ ಎಲ್ಲ ಸೇರಿ ಒಂದು 10 ಲಕ್ಷ ಖರ್ಚು ಬಂದಿದೆ. 1 ಇಯರಲ್ಲಿ ನಾನೊಂದು 20 lakhs ಎಕ್ಸ್ಪೆಕ್ಟ್ ಮಾಡ್ತಾಯಿದ್ದೀನಿ. ವಿ ಕ್ಯಾನ್ ಕಾಲ್ ಇಟ್ ಆಸ್ ಈವನ್ ಬಿಫೋರ್ ನಾವು ಅಡಕೆ ಬರೋಕ್ಕೆ ಇನ್ನೂ 7 ವರ್ಷ ಬೇಕು. ಅದಕ್ಕೆ ಇನ್ನು ನಮ್ಮ ಹತ್ರ ಇರೋ 1 ವರ್ಷದ ಗಿಡ, ಆದರೆ ಅದಕ್ಕೆ ಮುಂಚೆನೆ ನಮ್ಗೆ ಒಂದು 20 ಲಕ್ಷ ಬರೋತ್ತರ ನಾನು ಒಂದು ಮಾಡೆಲ್ ಕ್ರಿಯೇಟ್ ಮಾಡಿದ್ದೀನಿ. ಅದು ಮಲ್ಟಿ ಲೇಯರ್ಡ್ ಕ್ರಾಪ್ ಆಗಿರೋದ್ರಿಂದ ನನಗೆ ಬೇರೆ ಬೇರೆ ಬೆಳೆಗಳಲ್ಲಿ ಬೇರೆ ಬೇರೆ ಥರ ನನಗೆ ರೆವಿನ್ಯೂ ಬರುತ್ತೆ. ಈಗ ನನ್ನ ಹತ್ರ ಇಲ್ಲಿ 950 ಅಡಕೆ ಹಾಕಿದ್ದೀನಿ. 950 ಅಡಕೆ ಮಧ್ಯೆ 8 ಅಡಿಗೆ 8 ಅಡಿ ಸ್ಪೇಸಿಂಗ್ ಕೊಟ್ಟು ನಾನು ಮಾಡಿರೋದು ಅಡಕೆನ, ಸಾಲಿಂದ ಸಾಲಿಗೆ, ಗಿಡದಿಂದ ಗಿಡಕ್ಕೆ. 950 ಅಡಕೆ ಮಧ್ಯೆ 900 ನುಗ್ಗೆ ಗಿಡ ಹಾಕ್ಕೊಂಡಿದ್ದೀನಿ. ನುಗ್ಗೆಯಲ್ಲೂ ಸ್ಪೆಸಿಫಿಕ್ಕಾಗಿ ನಾನು ODC 3 ಅನ್ನೋ ಒಂದು ತಳಿ ಹಾಕಿದ್ದೀನಿ. ಅದು ಹೈಬ್ರಿಡು, ವರ್ಷಕ್ಕೆ 2 ಬೆಳೆ ಬರ್ತಿದ್ರಲ್ಲಿ, 6 ಮಂತ್ಸ್ಗೆ ಒಂದು ಸರಿ ಅದು ಈಲ್ಡ್ ಕೊಡೋದು, ಹಾಕಿ 6 ಮಂತ್ಸ್ಗೆ ಒಂದು ಈಲ್ಡ್ ಕೊಡುತ್ತೆ, ಅದರ ನೆಕ್ಸ್ಟ್ 6 ಮಂತ್ಸ್ಗೆ ಇನ್ನೊಂದು ಈಲ್ಡ್, ಎವ್ರಿ ಒಂದು ವರ್ಷಕ್ಕೆ 2 ಬೆಳೆ ಬರುತ್ತೆ. ಒಂದು ಗಿಡಕ್ಕೆ 20 kg ಹಂಗೆ ಸಿಗುತ್ತೆ ನಮಗೆ ನುಗ್ಗೆಕಾಯಿನೇ. ಇವತ್ತಿನ ನುಗ್ಗೆಕಾಯಿ ರೇಟು 100 ರೂಪಾಯಿ ಇದೆ, 100 ರೂಪಾಯಿ 120 ರೂಪಾಯಿ. ನಾವು ಆ್ಯಾವ್ರೇಜು 50 ರುಪೀಸ್ ಅಂತ ಇಟ್ಕೊಂಡ್ರು, ಒಂದು ಗಿಡಕ್ಕೆ 20 kg ಸಿಕ್ಕರೆ ನನಗೆ 1000 ರೂಪಾಯಿ ಆಯಿತು, 50 ರುಪೀಸ್ ಹಂಗೆ ಇಟ್ಕೊಂಡು. ನನ್ನ ಹತ್ರ 900 ಗಿಡ ಇದೆ, ಹಾಗೆ 9 ಲಕ್ಷ ರೂಪಾಯಿ ಬರೀ ನುಗ್ಗೆಯಲ್ಲಿ ಬರುತ್ತೆ ನನಗೆ. ಆಮೇಲೆ ನಾನು ಒಂದು 5000 ಮೆಣಸಿನ್ಕಾಯಿ ಗಿಡ ಹಾಕಿದ್ದೀನಿ, ಹಸಿ ಮೆಣಸಿನ್ಕಾಯಿ. ಅಂದರೆ ಒಂದು ವೆರೈಟಿ ಗುಂಟೂರು, ಇನ್ನೊಂದು ಆಕಾಶ ಅಂತ ಉಲ್ಟಾ ಬಿಡುತ್ತೆ. ನಾನು ಇದೆರಡೂ ಹಸಿ ಮೆಣಸಿನ್ಕಾಯಿ ಮಾರಿದೆ, ನಾನೇ ಅದನ್ನು ಒಣಗಿಸಿ ಪ್ಯಾಕಿಂಗ್ ಮಾಡಿ ನಾನು ಅದನ್ನು ಮಾರ್ಕೆಟ್ಗೆ ಹಾಕ್ತೀನಿ. ಸೊ ನನಗೆ ನನ್ನ ಹತ್ರ ಒಂದು 1000 kg ಒಣಮೆಣಸಿನ್ಕಾಯಿ ಇದೆ. ನನಗೆ 1 kg 600 ರೂಪಾಯಿ ಸಿಕ್ಕರೂ ಅದರಲ್ಲಿ ಒಂದು 6 ಲಕ್ಷ ಸಿಕ್ತಂಗೆ ಆಗುತ್ತೆ. ಸೊ ಅಲ್ಲಿಗೆ 15 ಲಕ್ಷ ಆಯ್ತು ನನಗೆ. ನಾನು ವರ್ಮಿ ಕಾಂಪೋಸ್ಟ್ ಗೊಬ್ಬರ ನಮಗೆ ಬೇಕಾಗೋಷ್ಟು ಮಾಡಿದ್ದೀನಿ, ಸೆಲ್ ಮಾಡೋಕ್ಕೂ ನಾನು ಮಾಡಿದ್ದೀನಿ ಕಮರ್ಷಿಯಲ್ ಪರ್ಪಸ್ಗೆ. ನಾವು ನಮ್ಮ ತೋಟದಲ್ಲಿ ಸಿಗೋ ಒಂದೊಂದು ಒಣಗಿರ ಎಲೆ ಹಸಿ ಎಲೆನು 10 ರೂಪಾಯಿ ನೋಡ್ತಾರೆ, ಎತ್ಕೊಂಬಂದು ಅದರೊಳಗೆ ಹಾಕ್ತೀನಿ, ಯಾವುದೂ ವೇಸ್ಟ್ ಮಾಡೋಲ್ಲ. ಇದೇ ನಮಗೆ ರಿಯಲ್ ಮೆನ್ಯೂರ್ ಕ್ರಿಯೇಟ್ ಆಗೋ ಕಾರಣ. ಎಲ್ಲನೂ ಎಲ್ಲ ಥರ ನಮ್ಮ ಲೀಫಿ ವೇಸ್ಟ್ ಏನಿದೆ ಎಲ್ಲನೂ ತಂದು ಒಂದು ತಟ್ಟಿ ಥರ ಮಾಡಿ ಶೇಖರಣೆ ಮಾಡಿ ಅದಕ್ಕೆ ಸಗಣಿ ತುಂಬಿ ಅಂದರೆ ಲೇಯರ್ಸ್ ಫಾರ್ಮ್ ಮಾಡಬೇಕು. ಆ್ಯಕ್ಚುಲಿ ಅದರ ಒಂದು ಫಸ್ಟು ಸಗಣಿ ಹಾಕಿ ಅದ್ರ ಮೇಲೆ ನಾವು ಒಣಗಿರೋದು ಹಸಿ ಎಲೆಗಳೆಲ್ಲ ಹಾಕಿ ಅದ್ರ ಮತ್ತೆ ಸಗಣಿ ಹಾಕಿ ಒಂದು 10 ದಿವಸ ಬಿಟ್ಟು ಅದರಲ್ಲಿರೋ ಮೀಥೇನ್ ಗ್ಯಾಸ್ ಎಲ್ಲ ಹೊರಗಡೆ ಹೋದ್ಮೇಲೆ ಅದಕ್ಕೆ ನಾವು ಎರೆಹುಳು ತಂದು ಬಿಡ್ತೀವಿ. ಎರೆಹುಳು ತಂದು ಅದು ಬಿಟ್ಟಮೇಲೆ ಅದನ್ನು ತಿಂದು ಅದನ್ನು ಡಿಕಂಪೋಸ್ ಮಾಡುತ್ತೆ. ಡಿಕಂಪೋಸ್ ಮಾಡಿದ ಮೇಲೆ ಅದು ಕಾಂಪೋಸ್ಟ್ ಗೊಬ್ಬರ ಆಗಿ ರೆಡಿ ಆಗುತ್ತೆ. ಇದಕ್ಕೆ ಒಂದು 4 ಮಂತ್ಸ್ ಟೈಮ್ ಬೇಕು ನ್ಯಾಚುರಲ್ ಆಗಿ ಅದು ಪ್ರಿಪೇರ್ ಮಾಡುತ್ತೆ. ಸೊ ಇದನ್ನು ನಾವು ಯೂಟಿಲೈಸ್ ಮಾಡ್ತೀವಿ ನಮ್ಮ ಜಮೀನಿಗೆ. ನಾನು ಎಲ್ಲ ಸರ್ಕಾರದ ಸೌಲಭ್ಯನೂ ತೊಗೊಂಡಿದ್ದೀನಿ ನಮ್ಮ ಫಾರ್ಮ್ಗೆ. ನಾನು ಹಾರ್ಟಿಕಲ್ಚರ್ ಡಿಪಾರ್ಟ್ಮೆಂಟ್ ತೊಗೊಂಡಿದ್ದೀನಿ, ಕೃಷಿ ಇಲಾಖೆ ತೊಗೊಂಡಿದ್ದೀನಿ. ಎಕ್ಸಾಂಪಲ್, ನಾನು ಡ್ರಿಪ್ ಇರಿಗೇಷನ್ಗೆ ನನಗೆ 70% ಸಬ್ಸಿಡಿ ಸಿಕ್ತು. ಅಂದರೆ ನನಗೆ 1-2 lakhs ಖರ್ಚಾದರೆ ನಮ್ಗೆ ಆಲ್ಮೋಸ್ಟ್ ಒಂದು 1.5 lakhs ಸಬ್ಸಿಡಿ ಸಿಕ್ತು. ಆಮೇಲೆ ಎರೆಹುಳು ತೊಟ್ಟಿಗೆ ನಾವು ಒಂದು 80,000 ಖರ್ಚಾಗಿತ್ತು, ಅದರಲ್ಲೊಂದು 50,000 ಸಬ್ಸಿಡಿ ಸಿಕ್ತು ನಮಗೆ. ನಮ್ಮ ಅಗ್ರಿಕಲ್ಚರಲ್ ಎಕ್ವಿಪ್ಮೆಂಟ್ಸು, ಪವರ್ ವೀಡರ್ ಆಗಲಿ, ಬೇರೆ ಬೇರೆ ಸಣ್ಣ ಪುಟ್ಟ, ಅದರಲ್ಲೊಂದು 2 lakhs ಸಬ್ಸಿಡಿ ತೊಗೊಂಡು. ನಾನೇನು ಅಡ್ವೈಸ್ ಮಾಡ್ತೀನಿ ಎಲ್ಲ ರೈತರಿಗೆ ಅಂದರೆ ಸರ್ಕಾರದ ಸೌಲಭ್ಯ ಯೂಟಿಲೈಸ್ ಮಾಡಿ, ಯಾವುದನ್ನು ಬಿಡಬೇಡಿ. ಯಾಕಂದರೆ ಅದು ನಮಗಾಗೆ ಮಾಡಿರೋದು, ಅದನ್ನು ಮ್ಯಾಕ್ಸಿಮಮ್ ಯೂಟಿಲೈಸ್ ಮಾಡ್ಕೊಳ್ಳೋದ್ರಲ್ಲಿ ಏನು ತಪ್ಪಿಲ್ಲ. ಆಮೇಲೆ ಇದರಲ್ಲಿ ಯಾವ ಬ್ರೋಕರು ಬೇಕಾಗಿಲ್ಲ, ಏನು ಮಧ್ಯವರ್ತಿಗಳು ಬೇಕಾಗಿಲ್ಲ, ನಾವೇ ಇಲಾಖೆಗೆ ಹೋದರೆ ಎಲ್ಲ ಥರ ಸಪೋರ್ಟ್ ಮಾಡ್ತಾರೆ. ಏನಪ್ಪ ಅಂದರೆ ನಿಮ್ಮ ಡಾಕ್ಯುಮೆಂಟ್ಸ್ ಕರೆಕ್ಟಾಗಿರಬೇಕು, ಪಾಣಿ, ಆಧಾರ್ ಕಾರ್ಡು, ಸಿಂಪಲ್ ಡಾಕ್ಯುಮೆಂಟ್ಸ್. ಇದಕ್ಕೇನು ಜಾಸ್ತಿ ಕಾಂಪ್ಲಿಕೇಟೆಡ್ ಏನಿಲ್ಲ. ಒಬ್ಬ ರೈತ ಓದಿಲ್ಲದೇವ್ರೂ ಹೋಗಿ ತೊಗೊಳ್ಳೋ ಅಷ್ಟು ಸಿಂಪಲ್ ಮಾಡಿದ್ದಾರೆ ಸರ್ಕಾರ, ತೊಗೊಳ್ಳಿ. ನಾನು ಯಂಗ್ಸ್ಟರ್ಸ್ಗೆ ಅಡ್ವೈಸ್ ಏನಂದರೆ ನೀವು ಕೆಲ್ಸಕ್ಕೆ ಹೋಗೋದು ದುಡ್ಡು ಮಾಡೋಕ್ಕೇನೆ, ಮಾನಿಟರಿ ಬೆನಿಫಿಟ್ಗೇನೆ, ಯಾರು ಸುಮ್ಮನೆ ಹೋಗೋಲ್ಲ. ಆಯಿತಾ, ಅಲ್ಲೆಲ್ಲೋ ಹೋಗಿ ಯಾವುದೋ ಕಾರ್ಪೊರೇಟ್ ಸೆಕ್ಟರಲ್ಲಿ ನಿಮ್ಮ ಟೈಮ್ನ ಯೂಟಿಲೈಸೇ ಮಾಡ್ತಾಯಿರ್ತಾರೆ. ನಾನು ವೇಸ್ಟ್ ಅಂತ ಹೇಳೋ ಪದ ಉಪಯೋಗಿಸಲ್ಲ. ಯಾರೋ ನಿಮಗಿಂತ ಜಾಸ್ತಿ ದುಡಿಯೋರಿಗೆ ನೀವು ನಿಮ್ಮ ತನು ಮನದನ್ನು ಅರ್ಪಿಸ್ಬಿಟ್ಟು ಬರ್ತೀರ. ಸೊ ಅದ್ರ ಬದಲು ನಿಮ್ಮ ಜಮೀನುಗಳಿದ್ದರೆ ನೀವು ಏನಾದ್ರು ಕಮರ್ಷಿಯಲ್ ಕ್ರಾಪ್ ಮಾಡಿ. ನಾನು ಕ್ರೋರ್ಸಲ್ಲಿ ದುಡಿಬೇಕು ಅನ್ನೋ ಇಂಟೆನ್ಷನ್ ಇಟ್ಕೊಂಡು ಅಗ್ರಿಕಲ್ಚರ್ ಮಾಡ್ತಿರೋದು. ನಾನು ಸಸ್ಟೈನಬಿಲಿಟಿ ಅಥವಾ ಏನೋ ಒಂದು ನನ್ನ ನೆಮ್ಮದಿಗೋಸ್ಕರ, ನೆಮ್ಮದಿ ಅಫ್ಕೋರ್ಸ್ ನೆಮ್ಮದಿ ಇದೆ, ಹೆಲ್ತು ಚೆನ್ನಾಗಿದೆ, ನಮಗೆ ಕ್ರೋರ್ಸಲ್ಲಿ ದುಡಿಬೇಕು ಅಂತಲೇ ನನ್ನ ಇಂಟೆನ್ಷನ್ ಇರೋದು. ಆಗುತ್ತೆ, ನನ್ನ ಹತ್ರ ಅದಕ್ಕೂ ಪ್ಲ್ಯಾನ್ ಇದೆ. ಶಾಶ್ವತ ಹೇಳೋ ಹಾಗೆ
ಒಮ್ಮೆ ಭೂಮಿ ತಾಯಿ ಕೈ ಹಿಡಿದ್ರೆ ಪ್ರತಿಫಲ ಮತ್ತು ಫಸಲು ಎರಡೂ ಕೂಡ ಕಟ್ಟಿಟ್ಟ ಬುತ್ತಿ. ನಿಮಗೂ ಕೂಡ ಕೃಷಿ ಬಗ್ಗೆ ಆಸಕ್ತಿ ಇದ್ರೆ ಅವರ ತೋಟಕ್ಕೆ ಭೇಟಿ ಕೊಡಿ. ಏನೆಲ್ಲ ಬೆಳೆಗಳನ್ನ ಬೆಳೆದಿದ್ದಾರೆ ಅನ್ನೋದ್ರ ಬಗ್ಗೆ ಅವರೇ ಖುದ್ದಾಗಿ ನಿಮಗೆ ಮಾಹಿತಿಯನ್ನ ಕೊಡ್ತಾರೆ. ಕ್ಯಾಮ್ರಾ ಪರ್ಸನ್ ಹರಿಕುಮಾರ್ ಕಾರ್ತಿಕ್ ಜೊತೆ ಪಲ್ಲವಿ, ಪ್ರಜಾವಾಣಿ, ಬೆಂಗಳೂರು.